ಈ ಕಿಟ್ಗಳು ಮಾಡ್ತಾರೆ ಪ್ರತಿ ವರ್ಷ ರಂಜಾನ್ ಹೊತ್ತಾಗೆ ಈ ಜಾತಿ ಆ ಜಾತಿ ಅಂತ ಎಲ್ಲಾ ಜಾತ್ರೆಗೆ ಕಿಟ್ಗಳು ಕೊಡ್ತಾರೆ ನಮ್ ಕೈಯಲ್ಲೂ ಸಾಕಷ್ಟು ಕಿಟ್ಗಳು ಕೊಡ್ತಾರೆ ಕೊಡಪ್ಪ ನಿಮ್ ಮೇಲೆ ಯಾರಾದ್ರೂ ಬರೋರಿದ್ರೆ ಅಂತ ಹೇಳಿ ಆ ಟೈಮ್ ನಾವು ಕೂಡ ಇಟ್ಕೊಂಡು ಕೊಟ್ಟಿದ್ವಿ ಯಾರೋ ಕೋವಿಡ್ ಟೈಮ್ ಅಲ್ಲ ಇರೋ ಅದು ಬಿಟ್ಟು ಬೇರೆ ಟೈಮ್ ಅಲ್ಲ ಕೆಲವು ಎಜುಕೇಶನ್ ಯಾರ ಮಕ್ಕಳು ಓದಿಲ್ಲ ಓದೋದೇ ಒಂದು ಪ್ರಾಬ್ಲಮ್ ಇದನ್ನು ಅದಕ್ಕೂ ಅವ್ರು ಧನ ಸಹಾಯ ಮಾಡ್ತಾರೆ ಅದೆಲ್ಲ ನಾವು ಕಣ್ಣಾರ ನೋಡಿದ್ದೇವೆ ಆಮೇಲೆ ಇದು ಯಾವುದೇ ಸ್ವಾರ್ಥ ಇಟ್ಕೊಂಡು ಮಾಡ್ಲಿಕ್ಕೆ ಕೆಲಸ ಅಲ್ಲ भाई बाबजान बोल को ने श्री सिक्योरिटी का एक एजेंसी है उसका सभी मिले दुआ करो आने वाले दिनों में उन्हें और ज्यादा है ना गरीबों के वास्ते और है ना दूसरों किस्म के आदमियों को यानी मिस्किना रहती उनके हाथ से बेवाया रहती वैसे उनको साथ देने के वास्ते अल्लाह उसे है ना और भी ज्यादा सेहत और तंदुरुस्ती देते और उसे ज्यादा से ज्यादा है ना शादियों में हॉस्पिटल के स्कूल के एजुकेशन के हर मामले में हमें सभी मिलकर उसे साथ देखो हमें अच्छे ये करें उन्हें ज्यादा से ज्यादा उन्हें करता इंशाल्लाह श्री सिक्योरिटी सर्विसेस ना मालिकर ಹಾಗೂ ಸಮಾಜ ಸೇವಕರ ಅಂತ ವರ್ಧನ್ ಸರ್ ನಮ್ಮ ಜೊತೆಗಿದ್ದಾರೆ ವರ್ಧನ್ ಸರ್ ನಾವು ನೋಡಿದ ಹಾಗೆ ತಾವು 7-8 ವರ್ಷದಿಂದ ಸತತವಾಗಿ ಈ ಒಂದು ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ ಸರ್ ನಿಮಗೆ ಇದು ಪ್ರೇರಣೆ ಹೇಗಾಯ್ತು ಸರ್ ಇದು ಈ ತರ ನಾನು ಮಾಡ್ಬೇಕಂತ ಹೇಳಿ ನಾವು ಚಿಕ್ಕ ವಯಸ್ಸಿಂದಾನೆ ಬರ್ತಮ್ಮ ನೋಡ್ಕೊಂಡು ಬಂದವರು ಯಾರ ಮನೆ ಕೆಲವರು ಕೇಳ್ತಾರೆ ಮನೆಗೆ ಬಹಳ ಕಷ್ಟ ಇರುತ್ತೆ ಅಂತಾರ ಮನೆಗೆ ಬಹಳ ಹೊರಗೆ ಬಂದು ಕೇಳಕ್ ಆಗಂಗಿಲ್ಲ ಅವರು ನಾವು ಕೊಟ್ರು ಯಾರು ಗೊತ್ತಿಲ್ಲದಂಗೆ ಬೆಳಗಿನ ಜಾವನೇ ಕೊಡ್ತೀವಿ ಇಲ್ಲಾಂದ್ರೆ ಆ ವಾರ್ಡಿಗೆ ಅವರು ಸಂಬಂಧಪಟ್ಟ ವ್ಯಕ್ತಿ ಅಂತವರ ಹತ್ರ ಕಳಿಸ್ಬಿಡ್ತೀವಿ ಅಂದ್ರೆ ಎಲ್ಲರೂ ಕಷ್ಟದಾಗ ಇರೋದು ಅವ್ರಿಗೂ ರಂಜಾನ್ ಹಬ್ಬ ಇರುತ್ತೆ ಹಂಗಾಗಿ ಆಮೇಲೆ ಈ ಕಿಟ್ಗಳು ಒಂದು ಚರ್ಚಿಂದ ಹಿಡಿದು ಎಲ್ಲ ಕಡೆ ಹೋಗುತ್ತೆ ಎಲ್ಲ ವಾರ್ಡ್ಗೂ ಅಂದ್ರೆ ಎಲ್ಲ ಜಾತಿ ಧರ್ಮದವರು ಸಹ ನಾವು ಎಲ್ಲ ಕಡೆ ಹೋಗುತ್ತೆ ಎಲ್ಲ ಜಾತಿದವರಿಗೂ ಹೋಗುತ್ತೆ ಚರ್ಚಿಗೆ ಹೋಗುತ್ತೆ ಎಲ್ಲರಿಗೂ ಹೋಗುತ್ತೆ ಅವರು ಬಡತನದಾಗ ಯಾರ್ಯಾರು ಇದ್ದಾರೆ ಅಂತವ್ರಿಗೆಲ್ಲ ಮನೆಯವರುಗಳಿಗೂ ತಲುಪುತ್ತೆ ನಾವು ಫಸ್ಟ್ ಕಿಟ್ ಅನ್ನು ಮಾಡಿದಿಲ್ಲ ಒಂದು 178 ಸಮಥಿಂಗ್ ಪ್ಯಾಕೆಟ್ ಅಕ್ಕಿ ಪ್ಯಾಕೆಟ್ ತರಿಸಿ ಅದರಾಗೆ 15 kg 15 kg ಅಂತ ಮಾಡಿ ಫಸ್ಟ್ ನಮ್ಮ ವಾರ್ಡ್ನಾಗೆ ಅಕ್ಕಪಕ್ಕ ಸ್ವಲ್ಪ ಜನರಿಗೆ ಆಮೇಲೆ ಸ್ವಲ್ಪ ದೂರ ಇದ್ದವರಿಗೆ ಒಂದು 8-6 ಅಂತ ಹಿಂಗೆ ಕಳಿಸ್ತಿದ್ವಿ ಅದಾದ ನಂತರ ಒಂದು 2 ವರ್ಷ ಆ ಥರ ಮಾಡಿ 3ನೇ ವರ್ಷದಿಂದ ಎಲ್ಲ ಕಿಟ್ಗಳು ಮಾಡಲು ಸ್ಟಾರ್ಟ್ ಮಾಡಿದ್ವಿ प्रति वर्ष प्रति वर्ष प्रमाण बढ़ता है प्रति वर्ष जास्ती आता है ಕೊಡ್ತಾ ಇದ್ದಾನೆ ಇನ್ನು ಮುಂದೆ ಇಂತ ಇನ್ನೂ ಜಾಸ್ತಿ ಕೊಟ್ಟರೆ ಇನ್ನೂ ಜಾಸ್ತಿ ದೇವರು ಎಲ್ಲರೂ 100% ನಮ್ಮ ಈಗ ನನ್ನಂಥವನಿಗೆ ಇಷ್ಟೆಲ್ಲ ಕೊಡ್ತಾ ಇದ್ದಾನೆ ಅಂತಾಗ ಅದೇ ರೀತಿ ತಾವು ನೋಡ್ಬೋದು ನಮ್ಮ ಜೊತೆ ಮಾತಾಡ್ತಾ ಭಾವುಕರಾಗಿದ್ರು ಈ ತರ ಸೇವೆಗಳು ತಾವು ಬಡತನದಿಂದ ಬಂದಿದ್ದೀವಿ ತಮ್ಮ ಸಂಪೂರ್ಣ ಒಂದು ವಿಚಾರವನ್ನು ತಮ್ಮ ಮನದಾಳದ ಮಾತನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಬಾಬ್ಜಾನ್ ಅವರು ಇದೇ ರೀತಿಯಾಗಿ ಮುಂದೆ ಸಹ ಬೆಳೆಯಲಿ ಇದೇ ರೀತಿಯಾಗಿ ಇನ್ನು ಹೆಚ್ಚೆಚ್ಚು ಸಹಾಯ ಹಸ್ತವನ್ನು ಸಾಚಾಸಲಿ ಅಂತ ಹೇಳಿ ಮಾತನ ಮುಗಿಸ್ತೀನಿ ಕರೆಂಟ್ ಅದೇ ರೀತಿಯಾಗಿ ನಮ್ಮ ಜೊತೆಗೆ ಮತ್ತೊಬ್ಬರು ಅಕ್ರಮ ಅವರು ನಮ್ಮ ಜೊತೆಗೆ ಇದ್ದಾರೆ ಅಕ್ರಮ ಅವರು ಬಾಬ್ಜಾನ್ ಅವರ ಒಂದು ಬಾಲ್ಯ ಸ್ನೇಹಿತನೇ ಅಂತ ಹೇಳಬಹುದು ಅಕ್ರಮ ಅವರು ತಾವು ಬಾಬ್ಜಾನ್ ಅವರಿಗೆ ಸತತವಾಗಿ ಎಷ್ಟು ವರ್ಷದಿಂದ ನಾವು ತಾಳಿ ನಾನು ನೋಡಕತ್ತಿ ಆದರೆ ಒಂದು 25 ವರ್ಷ ಆಯಿತು वर्ष अल इकिंत मुंचे टारगेट सेक्रेटरी अल्दल हेलपिंग बड़ी यारी हेलपिंग चेना आमले फ्रेंडिपू भारी हेल्प आमले ऐन यारी यार बंदी दवणीर आगे यारोली अल्प बंद यार बंदा यारू मन टेल ಅನ ತಯಾಗಲಿ ಆಮೇಲೆ ತಮ್ಮ ರಾಶನ್ ಆಗಲಿ ಏನಾರಾಗಲಿ ಬಟ್ ಈ ಒಂದರ ಒಂದು ತಲ ಹೆಲ್ಪ್ ಮಾಡಿ ಕಳಿಸ್ತಾರೆ ಒಂದು ಒಳ್ಳೆಯ ವ್ಯಕ್ತಿತ್ವ ಇದೆ ಯಾರೇ ಬರಲಿ ಸ್ಪಂದಿಸ್ತಾರೆ ಯಾವುದೇ ರೀತಿಯಾದಂತಹ ಒಂದು ತಾರತಮ್ಯ ಮಾಡದ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾರೆ ಅಂತ ಹೇಳಕ್ಕೆ ಬರ್ತೀರಾ ಹಾಂ ಎಲ್ಲರೂ ಇರ್ತಲ್ಲ ಯಾರಾದ್ರೂ ಬರಲಿ ಅವ್ರು ಆ ಜಟ್ಟಿ ಈ ಜಟ್ಟಿ ನೋಡಲ್ಲ ಯಾರು ಬಂದ್ರು ಇರ್ತಲ್ಲ ಅವ್ರು ಹೆಲ್ಪ್ ಮಾಡೇ ಮಾಡ್ತಾರೆ ಅದೇ ತಲ ನಮ್ಮ ಫ್ರೆಂಡ್ಸ್ನಲ್ಲಿ ಇರ್ತಲ್ಲ ಭಾರಿ ಒಳ್ಳೆ ಗುಣ ಐತಿ ಭಾರಿ ಒಳ್ಳೆ ಇದು ಮಾಡ್ತಾರೆ ಅವರು ಆಮೇಲೆ ಇತ್ತಲ್ಲ ಮತ್ತೆ ಫ್ರೆಂಡ್ಸ್ಗಳು ಆಗಲಿ ಅವರಿಗೂ ಆಗಲಿ ಏನಾದ್ರೂ ಕಷ್ಟ
ಪ್ರಾಬ್ಲಮ್ ಇದ್ರೆ ಅಂತಲ್ಲ ಅವರಿಗೂ ಹೆಲ್ಪ್ ಮಾಡ್ತಾರೆ. ಆದರೆ ಸ್ನೇಹಿತರಿಗೂ ಸಹ ತಮ್ಮ ಜೊತೆಗೆ ಸಹಕರಿಸ್ತಾ ಇದ್ದಾರೆ ಅಂತ ಹೇಳ್ತೀರ? ಹಾಂ, ಯಾಕೆ ಏನಂತಂದ್ರೆ ಇರಲಿ, ಯಾರಿಗೂ ಬಿಟ್ಕೊಡಲ್ಲ ಹೆಲ್ಪ್ನ. ಧನ್ಯವಾದ. ಮಾತಾಡಲಿಕ್ಕೆ ಮತ್ತೊಬ್ಬರು ಇದ್ದಾರೆ, ಸುಹೇಲ್ ಅವರು. ಅವರು ತಮ್ಮ ಅಭಿಪ್ರಾಯ ಏನಿದೆ ಇದ್ರ ಬಗ್ಗೆ ತಿಳಿಸಿ ಸರ್. ಮೊದಲನೇದಾಗಿ ತಾವು ಸಹ ಒಂದು ತೊಡಗಿಕೊಂಡಿದ್ದೀರಿ, ಅದೇ ರೀತಿಯಾಗಿ ನಾವು ಸಹ ಒಂದು ಹಿಂಗಾಗಿ ಕೆಲಸ ಮಾಡುವಂಥವ್ರು. ತಮಗೆಲ್ಲರಿಗೂ ಗೊತ್ತು, ಕೆಲವೊಂದು ಆಸ್ಪತ್ರೆ ವಿಚಾರ ಬಂದಾಗ ಕಷ್ಟದಲ್ಲಿದ್ದಾರೆ ಅಂತ ಬಂದಾಗ ನಾವು ಸ್ಪಂದಿಸಕ್ಕೆ ತಾವು ಕೂಡ ಒಂದು ಒಳ್ಳೆಯ ರೀತಿಯಾಗಿ ಸ್ಪಂದಿಸ್ತಾ ಇದ್ದೀರಾ ಜನಗಳಿಗೆ. ತಾವು ಮಾಡುವಂಥ ಕೆಲಸಕ್ಕೆ ಇವ್ರದ್ದು ಪುರಸ್ಕಾರ, ಇದು ಇವರ ಒಂದು ಸಪೋರ್ಟ್ ಆಗಲಿ, ಇವ್ರ ಕಡೆಯಿಂದ ಒಂದು ಏನಾರ ಒಂದು ಜನಗಳಿಗೆ ಹೆಲ್ಪ್ ಆಗಲಿ, ಯಾವ ರೀತಿ ಆಗ್ತಾ ಇದೆ ಸರ್? ಮೊದಲನೇದಾಗಿ ಹೇಳಬೇಕಂದ್ರೆ ನಾವು ಸೇವೆ ಮಾಡ್ತೀವಿ, ನಿಮಗೆ ಮೊದಲಿಂದ ಗೊತ್ತಿದೆ. ಇವರು ಇದ್ರ 9 ವರ್ಷದಿಂದ ಕಂಟಿನ್ಯೂ ಒಂಥರ ಸೇವೆ ಮಾಡ್ಕೊಂತ ಬರ್ತಿದ್ದಾರೆ. ಅವ್ರು ರೇಷನ್ ಆಗಿರ್ಬೋದು, ಏನೋ ಹಾಸ್ಪಿಟ್ಲ್ ಇರ್ಬೋದು, ಯಾರೋ ಮದುವೆ ಇರ್ಬೋದು, ಯಾರೋ ಸ್ಕಾಲರ್ಶಿಪ್ ಇರ್ಬೋದು. ನನಗೆ ಅನ್ಸಿ, ನಾವು 9 ವರ್ಷದಿಂದ ಅವ್ರಿಗೆ ನೋಡ್ತಿದ್ದೀನಲ್ಲ, ನಾನು 7 ವರ್ಷದಿಂದ ನೋಡ್ತಿದ್ದೀನಿ ಅವರಿಗೆ. ನಾನು 7 ವರ್ಷದಿಂದ ನೋಡಿದ್ರೆ ಒಂದು ಸುಮಾರು ಒಂದು ಪ್ರತಿ ವರ್ಷ ಒಂದು 30 ಮಕ್ಕಳು ಸ್ಕಾಲರ್ಶಿಪ್ ಪಡ್ತಿದ್ದಾರೆ. ಸ್ಕಾಲರ್ಶಿಪ್ ಪಡ್ತಿದ್ದಾರೆ, ಮತ್ತು ಅವ್ರ ಮಕ್ಕಳು ಓದೋಕ್ಕೋಸ್ಕರ ಏನಾದರೂ ಫೆಸಿಲಿಟಿ ಕೊಡಬೇಕಂದ್ರೆ ಅವರು ಯಾರಿಗೂ ಒಂದು ಕೈ ಎಡಗೈ ಬಲ್ಗೈಲಿ ಕೊಟ್ಟರೆ ಎಡಗೈಲಿ ಗೊತ್ತಾಗೋದಂತೆ. ಆ ಥರ ಆ ಥರ ಅವ್ರ ಮನೆಗಳಿಗೆ ಕೊಡ್ತಿದ್ದಾರೆ. ಮತ್ತೇನಾದರೂ ಹಾರ್ಟ್ ಪೇಷಂಟ್ ಆದ ಪೇಷಂಟ್ಗಳು ಟ್ರೀಟ್ಮೆಂಟಿಗೆ ಅಂತ ಬಂದರೆ ಇರ್ತಲ್ಲ, ಅವ್ರಿಗೆ ಫಸ್ಟ್ ಕೇಳ್ತಿದ್ದಾರೆ ಅವ್ರು ನೀಡಬಲ್ ಪರ್ಸನ್ನು, ನೀಡಬಲ್ ಅವರು ಯಾವ ಅವಶ್ಯಕತೆ ಇದೆಯೋ ಇಲ್ಲ ಅಂತ ನೋಡ್ತಾರೆ. ನೋಡಿ ಅಂತ ನೋಡಾದ ತಕ್ಷಣ ಇರ್ತಲ್ಲ ಹಾಸ್ಪಿಟ್ಲಿಗೆ ಇರ್ತಲ್ಲ, ಡೈರೆಕ್ಟ್ ಅವ್ರ ಕೈಗೇನು ಅಮೌಂಟ್ ಕೊಡಲಿ ಅವರು, ಡೈರೆಕ್ಟ್ ಇವರೇ ಇನ್ವಾಲ್ವ್ ಆಗಿ ಡಾಕ್ಟ್ರುಗಳಿಗೆಲ್ಲ ಮಾತಾಡಿ ಆಪ್ರೇಷನ್ ಖರ್ಚು ಎಷ್ಟು ಬರುತ್ತೆ ಏನು ಅಂತ ಮಾತಾಡಿ ಡೈರೆಕ್ಟ್ ಇವರೇ ಎಲ್ಲ ಇನ್ವಾಲ್ವ್ ಆಗಿ ಆಪ್ರೇಷನ್ ಮಾಡಿಸ್ತಾರೆ. ಅಂದರೆ ಅವಶ್ಯಕತೆ ಬಿದ್ದವರಿಗೆ ಸಮಯದಲ್ಲಿ ಬಂದು ತುರ್ತಾಗಿ ತಮ್ಮ ಸೇವೆಯನ್ನು ಕಳಿಸ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಯಾಕಂದ್ರೆ ಈಗ ಸಾಕಷ್ಟು ಸರ್ಕಾರ ವತಿಯಿಂದ ಬಂದಂತಹ ಆಯುಷ್ಮಾನ್ ಕಾರ್ಡಿಂದ ಆಗಲಿ, ಡಿಜಿಟಲ್ ಆಗಲಿ, ತಾವು ಸಹ ಮಾಡ್ತಾ ಇದ್ರೆ ನಾವು ಸಹ ಮಾಡ್ತಾ ಇದ್ವಿ, ತಮ್ಮೆಲ್ಲರೂ ಅದ್ರ ಜೊತೆಗೆ ಬೇರೆ ರೀತಿಯ ಸಹಾಯ ಏನಾದ್ರು ಬೇಕಾದಾಗ ಯಾವ ರೀತಿಯಾಗಿ ತಮ್ಮ ಯೋಚಿಸ್ಕೊಂತಾರೆ ಸರ್? ನಿಮಗೆ ಗೊತ್ತಿರೋ ವಿಷಯ ಏನಂದರೆ, ನಮ್ಮ ಈಗ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಬಡು ಬಡವರು ಇದ್ದಾರೆ. ಅವ್ರಿಗೇನು ಮಾಡ್ತಾರೆ ಕೆಲಸ ಹೋಗ್ತಾರೆ, ಅವ್ರ ಕೆಲಸಕ್ಕೆ ಹೋದರೆ ಅವ್ರು ಬರೋ ದುಡಿಮೆಯಲ್ಲಿ ಮಕ್ಕಳಿಗೆ ಓದ್ಸೋಕ್ಕಾಗಲ್ಲ. ಅವ್ರಿಗೆ ಥರ ಅವ್ರು ರೇಷನ್ ತಿಂಗಳ ಪ್ರತಿ ತಿಂಗಳು ಥರ ಅವ್ರ ಮನೆಗೆ ರೇಷನ್ ಕೊಟ್ಟು ಕಳಿಸ್ತಾರೆ. ಇವರು ಕೊಟ್ಟು ಕಳಿಸಿ ಆಮೇಲೆ ಅವ್ರಿಗೇನಾದರೂ ಅವಶ್ಯಕತೆ ಇದ್ದರೆ ಅವರೇನಾದರೂ ಮಕ್ಕಳ ಎಜುಕೇಷನ್ ಇಂದ ಏನಾದರೂ ಇದ್ದರೆ ಅವ್ರ ಅದನ್ನೆಲ್ಲ ಪೂರ್ತಿ ಇದು ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಅದೇ ರೀತಿ ನಾವು ನೋಡಿದಂಗೆ ಸುಹೇಲ್ ಅಹಮದ್ ಅವರು ತಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ ಏನಿದೆ ಅದನ್ನ ತಿಳಿಸಿದ್ರು.